ಶೋಕಿಗೆ ತಿರ್ಬೋಕಿಗೆ ಫಿಳ್ಗಿಡೋನಲ್ಲ ಗಾಂಭೀರ್ಯಕ್ಕೆ ರಾಜ ಗಾಂಭೀರ್ಯಕ್ಕೆ ಫಿಳ್ಗಿಡೋನ ಸಲಗ ಒಂಟಿ ಸಲ ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ ಸರ್ವತ್ರ ಸರ್ವತಂತ್ರ ಸ್ವತಂತ್ರನಾದ ಪ್ರಭುತ ರಾವಣ ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳಲ್ಲಿ ಚಂಡಾಡಬಲ್ಲ ದಂಡು ದಾಳಿಗಳ ಮಂಡಲ ನಾಯಕನಾದ ಗಂಡದಯ ಗಂಡರ ಗಂಡನಾದ ಪ್ರಚಂಡ ರಾವಣ ತುಕಾರ ಈ ಗಂಡದೆಯ ಗೌಡನ ಮುಂದೆ ಬಂಡ ಕುಂಡರಾಟ ಸತ್ಯ ಸತ್ತಿತು ಸುಳ್ಳು ಗೆದ್ದಿದ್ದ ಹೌದು ಹೌದು ಬಡವರ ಆಸ್ತಿ ಪಾಸ್ತಿಯನ್ನು ನಂಗಿ ನೀರು ಕುಡಿದ ಈ ಗೌಡ ಶ್ರೀಮಂತನಾದ ಮಮತೆಯ ಮಾತು ಹೇಳಿ ಮುಂದೆ ಮಮತೆಯ ಮಂದಿರವನ್ನೇರಿಸಿ ಆ ವೀರೇಶನಿಂದ ತನ್ನರ್ಧ ಭಾಗದಷ್ಟು ಆಸ್ತಿಯನ್ನು ನನ್ನ ಚಾಣಾಕ್ಷತನದಿಂದ ನಾನೇ ದಕ್ಕಿಸಿಕೊಂಡೆ. ಹೇಗಿದೆ ಈ ಗೌಡನ ಓಲ್ಡ್ ಈಸ್ ಗಾಡ್ ಬಡವರ ಬಿಸಿ ಉಸಿರಿನ ತಾಪ ಅಸುನಿಗ ಈ ಗೌಡನಿಲ್ಲದವರ ತಾಪ ಅವರಿಗೆ ತಾಪವಿರಬೇಕಾದರೆ ನಾ ಕೊಟ್ಟದ್ದೇ ವರ್ಷವಿಡೀ ಅನುಭವಿಸುವ ಶಾಪ ಕೊನೆಗೂ ಅಂತಪ್ಪ ನಾಯಕನ ಆಸ್ತಿಯನ್ನು ನಾನೇ ದಕ್ಕಿಸ ಈ ವಿಷಯವನ್ನು ತಿಳಿದ ದಯಾನಂದ ನನ್ನೊಂದಿಗೆ ಸೆಣಸಾಡಲು ಬಂದೇ ಬರ್ತಾನೆ. ನೀನೇ ನನ್ನ ಮೊದಲನೇ ಬೇಟೆ ಪಣ ತೊಟ್ಟು ಕಣಕ್ಕಿಳಿಯಬೇಕೆಂದು ಕಾತರದಿಂದ ಕಾಯುತ್ತೇನೆ. ಆ ಬಿಸಿ ರಕ್ತದ ಪ್ರಾಣಿಯನ್ನು ಬೇಟೆಯಾಡಲ ಜಗವೇ ಒಂದು ಮಾಯೆ. ನೀವೆಲ್ಲ ನೋಡ್ತಾ ಇರೋದು ಒಂದು ಮಾಯೆ. ಬಂದೆ ಗೌಡ ಬಂದೆ, ಆಶ್ಚರ್ಯ ಪಡಬೇಡ. ನಿನ್ನನ್ನು ಮೆಟ್ಟಿ ನಿಲ್ಲಬೇಕೆಂದು ಬಡತನದಲ್ಲಿ ಓದಿಕೊಂಡು
ಕಾಯ್ದೆ ಕಾನೂನನ್ನು ತಿಳಿದುಕೊಂಡೆ ನಿನ್ನ ಜೊತೆ ಬೇಟೆಯಾಡುವ ಗರುಡ ಪಕ್ಷಿಯಾಗಿ ಬಂದಿದ್ದೇನೆ. ಹಾವಿನ ದ್ವೇಷ 12 ವರ್ಷವಾದರೆ ನನ್ನ ರಹಸ್ಯ 100 ವರ್ಷ. ಯಾರಿಗೂ ಬಗ್ಗದ ಮಿಡಿ ನಾಗನನ್ನು ಮುಡಿಗೇರಿಸಿ ತೊಡೆ ಹಿಡಿದು ಪವಡಿಸಲೆಂದು ಹಿಂದೆ ಆಗಿ ಹೋದ ಕಥೆಯನ್ನು ಮತ್ತೆ ಭದ್ರನಾಗಿ ನನಗೆ ಬಂದಿದ್ದೆ. ಮಾತನಾಡೋ ಹಾಗೆ ಕೆದ್ರು ಹುಟ್ಟು ನೋಡುತ್ತಿರುವೆ. ನಾನು ನಿನ್ನನ್ನು ನೋಡಬೇಕೆ? ಅದರ ಅವಶ್ಯಕತೆ ನನಗಿಲ್ಲ. ನೀನು ಯಾವ ದೊಡ್ಡ ಮನುಷ್ಯನೋ? ಕಕ್ಕಸದಲ್ಲಿರುವ ಕಕ್ಕಸ. ಈ ಗೌಡ ಹಾಕಿದ ಎಡಗಾಲಿನ ಬೂಟಿನ ಅಂಚಿನಲ್ಲಿರುವ ನೀನೊಂದು ಕಸ. ಕಸ ಕಸವಿಲ್ಲದೆ ಯಾರಿಗೂ ರಸ ಸಿಗುವುದಿಲ್ಲವೋ? ಯಜ್ಞಕುಂಡದಲ್ಲಿ ಹುಟ್ಟಿದ ಅಜ್ಞಾನದ ಮಂಗ, ಕಸವಿಲ್ಲದೆ ರಸ ರಾಜನಂತೆ ಮರೆಯುತ್ತಿರುವೆಯಲ್ಲ. ನಿನಗೇನು ಗೊತ್ತೋ ಕಸದ ಬೆಲೆ ಏನೆಂದು ತಿಳಿಯದೆ ಮಾತನಾಡುತ್ತಿರುವೆ. ಹೊಲದಲ್ಲಿರುವ ತಿಪ್ಪೆಯ ಕಸಕ್ಕೆ ಹೋಲಿಸಿ ಮಾತನಾಡು. ಬಡವರ ಬೆವರಿನ ಹಸೆ ಹನಿಗೆ ಹೋಲಿಸಿ ಮಾತನಾಡು ಗೌಡ. ಅದನ್ನು ಬಿಟ್ಟು ಯಕಸ್ಸಿತ ನಿನ್ನ ಬೂಟಿನ ಕಾಲಿನ ಕಸಕ್ಕೆ ಹೋಲಿಸಿ ಮಾತನಾಡಿದರೆ ನಿನ್ನೊಬ್ಬ ಹೇಸಿ ಸೂಳೆಯರ ಸೆರಗಿನಂಚಿನಲ್ಲಿರುವ ಸೂಳೆಯರ ಕಸ ಎಂದು ಮಾತನಾಡಬೇಕಾಗುತ್ತದೆ. ನೆಟ್ಟಗೆ ಮಾತಾಡುವ ಮುದಿಯಾತು. ನೀನೊಬ್ಬ ವಿದ್ಯಾವಂತ ಬುದ್ಧಿವಂತ ಧೈರ್ಯವಂತನೆಂದು ಎದೆಯುಬ್ಬಿಸಿ ಹುಬ್ಬೇರಿಸಿ ಮಾತನಾಡಬೇಡ ದಯಾನಂದ. ನಿನ್ನಂತ 100 ಯುವಕರ ಸೊಕ್ಕಿಗೆ ತಕ್ಕ ಉತ್ತರ ಕೊಟ್ಟು ಒಂದೇ ನಿಮಿಷದಲ್ಲಿ ಅವರನ್ನ ಪಚ್ಚಿ ಹಾಕುವಷ್ಟು ದಮ್ಮೋ ತಾಕತ್ತು ಈ ಗೌಡನ ಮೈಯಲ್ಲಿದೆ. ಹೆಚ್ಚಿಗೆ ಬೊಗಳಬೇಡವೋ ಬಗಸ ಎಲ್ಲಿರುವ ಬಚ್ಚ. ನಾನಾಗಿ ನಿನ್ನ ಅರ್ಪಟತನಕ್ಕೆ ಹೆದರಿ ಹೋಗುವ ಬಚ್ಚ ನಾನಲ್ಲವೋ? ಬಡವರನ್ನು ಬಡಿದು ಬೇಡವಾದವರನ್ನು ಹಿಡಿದು ಮೈ ಮುರಿದು ದುಡಿಯದೆ ಈ ನಿಮ್ಮ ಗುಂಡಿಗೆಗೆ ಮಿಂಡರಾಗಿರುವ ಆ ಬಣ್ಣ ಜನರಿಗೆ ಗುಲಾಮರಾಗಿ 1000 ಎಕರೆ ಸರದಾರಾಗಿ ಮೆರೆಯುತ್ತಿರುವ ನಿಮ್ಮನ್ನು ಸತ್ಯದ ನೀತಿಯ ಮಾರ್ಗಕ್ಕೆ ಒಯ್ಯಲು ಬಂದಿದ್ದೇನೆ ಗೌಡ. ಸತ್ಯ ನೀತಿ ಸತ್ಯದ ಸಾಗರವೇ ಬತ್ತಿ ಹೋಗಿದೆ. ನೀತಿಯ ತೋರಣವೇ ಸುಟ್ಟು ಹೋಗಿದೆ ಅಂದಾಗ ನನಗೆ ಸತ್ಯ ನೀತಿಯನ್ನು ಕಲಿಸಲು ನೀನು ಇಲ್ಲಿಗೆ ಓಡಿ ಬಂದಿದ್ದೀಯಾ? ಬೇಕಾಗಿಲ್ಲ. ನೀನು ನಮ್ಮ ಮನೆಗೆ ಬಂದ ಉದ್ದೇಶವೇನು ದಯಾನಂದ? ಉದ್ದೇಶವೇನೆಂದು ಕೇಳುತ್ತೀಯಲ್ಲೋ. ನಾನು ನಿನ್ನಲ್ಲಿಗೆ ಏತಕ್ಕಾಗಿ ಬಂದಿರಬಹುದೆಂದು ಅದು ನಿನಗೇ ತಿಳಿದಿರಬಹುದು. ಅದನ್ನು ಪೂರ್ತಿ ವಿಸ್ತರಿಸಿ ಹೇಳುವಂಥದ್ದೇನೂ ಇಲ್ಲ. ಇಲ್ಲ, ಅದನ್ನು ನಿನ್ನ ಬಾಯಿಂದಲೇ ತಿಳಿದುಕೊಳ್ಳಬೇಕು. ಹೇಳು ದಯಾನಂದ, ಹೇಳು. ಹೆದರುತ್ತಿರುವೆ ಎಂದು ಹೇಳಬೇಡ. ನನ್ನನ್ನು ನೋಡಿ ನೀನೇ ಹೆದರುತ್ತಿರುವೆ ಎಂದು ಹೇಳು. ಜನರೆದುರು ಸತ್ಯವಂತನಾಗಿ ಮುತ್ತಿನಂತೆ ಮಾತನಾಡಿ ನನ್ನೆದುರು ಹುಚ್ಚನಂತೆ ಸೋಗಿಸುವ ನಿನ್ನ ಸೋಗು ನನಗೆ ಬೇಕಾಗಿಲ್ಲ. ನನ್ನ ಆಸ್ತಿ ವಿಚಾರವನ್ನು ಮಾತನಾಡು. ನನಗೆ ಗೊತ್ತಿಲ್ಲದೆ ಲಪ್ಟಾಯಿಸುವ ನನ್ನ ಆಸ್ತಿಯನ್ನು ಬಡ್ಡಿ ಸಮೇತವಾಗಿ ಕೊಡು ಎಂದು ಕೇಳಲು ಬಂದಿರುವೆ. ಇದಕ್ಕೇನಂತಿ ಗೌಡ? ಆಸ್ತಿ
ಅದು ನಿನ್ನಲ್ಲಿದ್ದರೆ ತಾನೇ ನಿನ್ನ ಕೈ ಸೇರುವುದು. ನಿಮ್ಮ ಆಸ್ತಿ ಎಂದು ಈ ಗೌಡನ ಮೋಹದ ಬಿಡಾರದಲ್ಲಿ ದಿಕ್ಕಿಲ್ಲದೆ ಭಿಕ್ಷುಕನಂತೆ ಬಿದ್ದು ಹೋಗಿದೆ ಅಂದಾಗ ಇದನ್ನೆಲ್ಲ ಅರಿಯದ ನೀನು ಸುಮ್ಮನೆ ನನ್ನೊಂದಿಗೆ ವಾದ ಮಾಡಿ ಕೆಟ್ಟು ಸುಟ್ಟು ಹೋಗಲು ಬಂದಿರುವ ಹುಚ್ಚು ಹುಡುಗ ನಿನಗೆಲ್ಲ ಹಿಡಿದಿರಬಹುದು. ಹುಚ್ಚು ನನಗೆ ಹಿಡಿದಿಲ್ಲ ಗೌಡ, ಹುಚ್ಚು ನಿನಗೆ ಹಿಡಿದಿದೆ. ನಾನು ಹುಚ್ಚು ಅಥವಾ ನೀನು ಹುಚ್ಚು ಎನ್ನುವುದು ಇನ್ನು ಸ್ವಲ್ಪ ದಿನದಲ್ಲಿ ನಿನಗೇ ತಿಳಿಯುತ್ತದೆ. ನಿಮ್ಮಂತ ಸ್ವಾರ್ಥ ಶ್ರೀಮಂತರು ಇರುವುದರಿಂದಲೇ ನಮ್ಮಂತ ಬಡವರಿಗೆ ತುತ್ತು ಅನ್ನಕ್ಕೂ ಗತಿ ಇಲ್ಲದಂತಾಗಿದೆ. ಏಕೆ ಗೊತ್ತೇ? ಬಾಯಿ ಸತ್ತ ನಮ್ಮ ತಂದಿದ್ದ ಅಂತ ಮುಗ್ಧ ಬಡವರು ನಿಮ್ಮಂತವರ ಮೋಸಕ್ಕೆ ತುತ್ತಾಗಿದ್ದಾರೆ. ಇನ್ನು ಮುಂದೆ ಹಾಗಾಗುವುದಕ್ಕೆ ನಾ ಬಿಡುವುದಿಲ್ಲವೋ. ಮೊದಲು ನಿನ್ನನ್ನು ಸದೆ ಬಡೆದು ನನ್ನ ಯುದ್ಧದ ಆರಂಭದ ನಾಂದಿಯನ್ನು ಪ್ರಾರಂಭಿಸುತ್ತೇನೆ. ಇದೇ ನನ್ನ ನಿರ್ಧಾರ. ಇಲ್ಲಿಯವರೆಗೆ ನಿನಗೆ ಸನ್ಮಾರ್ಗದರ್ಶಕನಾಗಿ ಮರ್ಯಾದೆ ಕೊಟ್ಟು ಮಾತನಾಡಿದೆ. ನೀನು ನನ್ನ ಯೋಗ್ಯತೆಯನ್ನು ಅಳೆದ ನನ್ನ ರೋಮ ರೋಮನಿಗಳಂತೆ ಮಾತನಾಡ್ತಿರುವೆ. ಕಣ್ತೆರೆದು ಈ ಪ್ರಪಂಚವನ್ನು ನೋಡಿದ ನೀನು ನನಗೆ ಬುದ್ಧಿವಾದ ಹೇಳ ಬಂದ್ರವಯ್ಯ. ತಡಿಗೌಡ ನೂಕಿ, ನೀನ್ ಯಾಕೆ ಆ ತೊಂದರೆ ತೆಗೆದುಕೊಳ್ಳುವಿ? ಇನ್ನೊಮ್ಮೆ ನಿನ್ನ ಮನೆಗೆ ಬರುವಾಗ ನನ್ನ ಎಲ್ಲ ಆಸ್ತಿ ಪತ್ರಗಳ ಸಮೇತ ಬಂದು ನನ್ನ ಆಸ್ತಿಯನ್ನು ನಾನಂತೂ ದಕ್ಕಿಸಿಕೊಂಡೇ ಹೋಗುತ್ತೇನೆ. ಗೌಡ, ಹೋಗುವುದಕ್ಕಿಂತ ನಿನಗೊಂದು ಎಚ್ಚರಿಕೆ ಕೊಡುತ್ತೇನೆ. ನನ್ನ ಆಸ್ತಿ ಪತ್ರಗಳನ್ನು ನನಗೆ ಕೊಟ್ಟು ಬಿಡು, ಇಲ್ಲವಾದರೆ ನಿನ್ನನ್ನು ಮೊದಲು ಸದೆ ಪಡೆದು ನನ್ನ ಯುದ್ಧದ ಆರಂಭದಲ್ಲಿ ನಾನೇ ಪ್ರಾರಂಭಿಸುತ್ತೇನೆ. ಆದರೆ ನಿನ್ನ ಈ ದಕ್ಕಿಸಿಕೊಂಡು ಹೋಗದಿದ್ದರೆ ನನ್ನ ಹೆಸರು ಅಂತಪ್ಪ ನಾಯಕನ ಮಗ ದಯಾನಂದನೇ ಅಲ್ಲ. ಬರುತ್ತೇನೆ ಗೌಡ, ಬರುತ್ತೇನೆ. ಪುಟಗೋಸಿ ಹೋಗ, ನೀನು ಯಾವ ಲೆಕ್ಕದವನ? ನಿನ್ನ ಹಾಗೆ ಜಂಬ ಕೊಚ್ಚಿಕೊಂಡ ಹೋದ ಇವತ್ತು ಈ ಗೌಡನ ಮಾಯಾಜಿನ ಮಾಯವಾಗಿ ಮರಳಿ ನನ್ನ ಮನೆಗೆ ಬಂದಿಲ್ಲ. ನಿನ್ನ ಈ ಗೊಡ್ಡು ಬೆದರಿಕೆಗೆ ಈ ಗೌಡನ ಮೈಯಲ್ಲಿರುವ ಹೌಲ ಹೌಲ ಅಂಗಾರ್ಕೆ ಸಾಮ್ನೆ ಸಿಂಗಾರ್ಕ ಸ್ನೇಹ ಸಾಮ್ನೆ ದೌಲತ್ ಕ್ಯಾ ಕಾಮ ಹೈ ವೀರನ್ ಗೌಡ ಸಾಮ್ನೆ ಟೇರ್ನೆ ವಾಲ ಗಾಂವ ಮೇ ಕೌಂಡ ನಹಿ ಚಾಹಿಯೇ.